ಈ ಸಿಂಹಾದ್ರಿ ಬೆಟ್ಟಕ್ಕೆಲ್ಲ ನಾನೇ ಪಟ್ಟದ ರಾಜನೆಂದು ಅಟ್ಟಹಾಸದಿಂದ ಮೆರೆದಿರುವ ಶ್ರೀರಾಮ ಅವರ ಸೊಕ್ಕಿನ ಘಟ ಓಡಬೇಕೆಂದರೆ ನಾನೆಂದು ನಿನ್ನ ಸ್ನೇಹ ಗಳಿಸಲೇಬೇಕು. ಹೊಂದದ ಊರಿಗೆಲ್ಲ ನನ್ನ ಮಗನೇ ರವಿಚಂದ್ರನೆಂದು ಹಗಲು ಕನಸು ಕಾಣುತ್ತಿರುವ ಮೊದಲೇ ನಿನ್ನ ತಂದೆಗೆ ಕೊಲೆ ಆಗಲೇಬೇಕು. ಶ್ರೀರಾಮಚಂದ್ರ ಅಂದಾಗ ತೀರುತ್ತದೆ ನಮ್ಮಣ್ಣ ತಮ್ಮಂದಿರ ಸೇಡು. ಶ್ರೀರಾಮ ಮುಕ್ತ ಜನಾಂಗದ ತಲೆಯಲ್ಲಿ ವಿಷದ ಬೀಜ ಬಿತ್ತಿ ಆ ಶಾಂತಿಯ ಕೈ ಹಿಡಿದು ನಾ ಸಿಂಹಾಧೀಶ್ವರನಾಗಿ ಮೆರೆಯಬೇಕೆಂದಿರುವ ಆ ನಿನ್ನ ಪ್ರೇಮದ ಬಳ್ಳಿಯನ್ನು ಕತ್ತರಿಸಿ ಹಾಕಿ ರೆಕ್ಕೆ ಬಲದಾಗಿ ಹಾಗೆ ಆಡುವ ರೂಪಾವತಿ ಶಾಂತಿಯನ್ನು ನಾನು ತಗ್ಗಿಸಿಕೊಳ್ಳದಿದ್ದರೆ ನನ್ನ ಹೆಸರು ರವಿವರ್ಮನೇ ಅಲ್ಲ. ಗುಡುಗು ಸಿಡಿಲು ನರ್ಪಣದಂತೆ ನಡೆಯುತ್ತಿರುವ ಈ ರವಿವರ್ಮನೆಂದರೆ ಸಾಕು. ಗರ್ಭದಲ್ಲೆಡೆಗಿರುವ ಮಗು ಪಿಂಡ ಕೂಡ ಸಹ ಗಡಗಡಲೆ ನಡುಗುತ್ತದೆ. ಮಿಂಚು ಸಂಚು ಮಿಂಚಿನ ಕಪಟಕಾರ ಕಲವಲೆಂಬುವುದೇ ಈ ರವಿವರ್ಮನ ಹುಟ್ಟುಗುಣ. ದರ್ಪದಿಂದ ಮೆರೆಂದಿರುವ ಬಡವರಿಗೆ ನಾಡು ನೆಸಳಾಗಿ ಕಚ್ಚಿ ಈ ಷಂಡರ ಸಮಾಜವನ್ನು ನನ್ನ ಕಾಲಡಿಯಲ್ಲಿರುವಾಗ ನನ್ನ ಎಲ್ಲ ಕುತಂತ್ರಕ್ಕೆ ಅಡ್ಡಿಯಾದ ರಾಮಚಂದ್ರನನ್ನು ಅವನ ಧರ್ಮ ತುಂಬಿದ ಮನೆಯನ್ನು ಒಡೆದು ಅವನನ್ನು ಬೀದಿ ಬಿಕಾರಿಯನ್ನಾಗಿ ಮಾಡದಿದ್ದರೆ ನನ್ನ ಹೆಸರು ವರ್ಮ ರವಿವರ್ಮನೇ ಅಲ್ಲ. ಬಾದಾಮಿ ಬನಶಂಕರಿ ಏನೆಂದು ವರ್ಣಿಸಲಮ್ಮ ಈ ನಿನ್ನ ಚೈತ್ರೇನು. ವೀರಪ್ಪುಸರಿ ಕೆಲಸರೆಲ್ಲ ನಿನ್ನ ಹೆಸರಲ್ಲಿ ಮೆರೆದು ಹೋದರು. ಕೊನೆಗೆ ಈ ಜಗದಲ್ಲಿ ಇಟಿಗೆ ಭೀಮಾಂಬಿಯಕ್ಕೆ ನೆಲೆಸಿದೆ ತಾಯಿ. ಈ ನೊಂದರ ಭಕ್ತಿಗೆ ಬಹಳ ಬೆಳಕಾಗಿ ಅಂದ ನಾನು ನಿನ್ನಲ್ಲಿ ಸೆರಗೊಡ್ಡಿ ಬೇಡಿಕೊಳ್ಳುನ್ ತಾಯಿ, ಸೆರಗೊಡ್ಡಿ ಬೇಡಿಕೊಳ್ಳುನು.
ಓ, ಯಾರವರು? ಯಾರವರು? ನಾನೇ ನಾನೇ ಈ ನಾಡಿನ ಹೆಸರಾಂತ ರಾಜವರ್ಮನ ತಮ್ಮ, ಅರ್ಥಾತ್ ಪ್ರೇಮ ತರಾಂಗದ ತೂಗು ಯಾಲೆಯಲ್ಲಿ ನಿತ್ಯ ತೂಗು ಯುವರಾಜ ಈ ರವಿವರ್ಮ. ನೀನ ನೀಚ, ಇಲ್ಲಿಗೇಕೆ ಬಂದೆ? ಹಂದು ಕೈ ತಪ್ಪಿ ಕಳಿಸಿ ಹೋದ ಮಾಂಗಲ್ಯಕ್ಕೆ ಮರಳಿನ ಅವಚೇತನ ತುಂಬಿ ನಿನ್ನ ಕೈ ಹಿಡಿಯಲು ಬಂದಿರುವೆ. ಮುಚ್ಚ ಬಾಯಿ ಮೂರ್ಖ. ನಾನು ಯಾರು ಗೊತ್ತೇ? ಈ ನಗರದ ಶ್ರೀರಾಮಚಂದ್ರನ ಹೆಂಡತಿ ಶಾಂತ ಇದ್ದೀನಿ. ಶ್ರೀರಾಮಚಂದ್ರ? ಅರ್ಥಾತ್ ನಗರದ ನಾಯಕ. ಹೆಲೇ ಎಣ್ಣೆ, ನಿನ್ನ ಗಂಡ ಶ್ರೀರಾಮಚಂದ್ರನೆಂದು ನೀನು ಸೀತೆಯಂತೆ ಜಪಿಸುತ್ತಾ ಕೂರಲು ಇದೇನು ತ್ರೇತವಿಗವಲ್ಲ, ಇದು ಕಲಿಯುಗ. ಅಂತ ಸಾವಿರ ಚಂದ್ರರನ್ನು ಮೆಟ್ಟಿ ಹಾಳಬಲ್ಲ ಈ ದಿಟ್ಟ ರವಿವರ್ಮ. ನಾನಿರುವಾಗ ಬಿಡುವ ನಿನ್ನ ಕಂತೆ ಪುರಾಣ, ಇವನೇ ನನ್ನ ಕಂತು ರಾಯನೆಂದು ನೀನು ಚಿಂತೆ ಇಲ್ಲದ ನನ್ನ ಕೈ ಹಿಡಿದರೆ 100 ಅಂತಸ್ತಿನ ಅರ್ಧಾಂಗಿಣಿಯಾಗಿ ಬಾಳುವೆ ನನ್ನ ಅಂಗರದಲ್ಲಿ. ಏನೋ 100 ಅಂತಸ್ತಿನ ಅರ್ಧಾಂಗಿನಿ? ಏನೋ ಹುಚ್ಚ! ಈ ನಿನ್ನ 100 ಅಂತಸ್ತಿನ ಮಾಡಿ ಮಣಿ ನನ್ನ ಕೇವಲ ಹರಕು ಚಪ್ಪಲಿಯ ಸಮಾನ. ನಾಯಿಯಂತೆ ಬೊಗಳಬೇಡುವ ಬಂಡ. ಇವಳು ಸಾಕ್ಷಾತ್ ಶಿವನ ಸನ್ನಿಧಿಯಲ್ಲಿ ಕೊರಳಿಗೆ ತಾಳಿ ಕಟ್ಟಿಸಿಕೊಂಡ ನಿಜ ಗರತಿ ಇದ್ದೀನಿ. ಮುಚ್ಚ ಬಾಯಿ. ಈ ನಿನ್ನ 100 ಅಂತಸ್ತಿನ ಅರ್ಧಾಂಗಿನ ಹೇಳುವ ಈ ನುಡಿ ಸಾವಿರ ಜನರಲ್ಲಿ ಪಂಚಾಯತ್ ಹೇಳುವ ನನ್ನ ಗಂಡನ ಕಿರುಗಿ ಬೆರಳಿನ ಸಮಾನ. ಪಂಚಾಯತಿ ಪ್ರಮುಖ ನನ್ನ ಗಂಡನೆಂದು ಪುಂಡಳಂತೆ ಹಾರಾಡಬೇಡ. ನನ್ನ ಮುಂದೆ ಯುವಕರ ರಾಜಕೀಯದ ದುರಂತ ಬಲೆ. ಒಂದು ಸಲ ನಿನ್ನ ಗಂಡನ ಪಂಚಾಯತಿಯ ಮೇಲೆ ಬೀಸಿದರೆ ಘಾಸಿಯಾಗಿ ಮಸಿಯುತ್ತಾ ಕುಂದ್ರವನು ನಿನ್ನ ಮುಂದೆ. ಅದು ನಿನ್ನಂತೆ ಹೊಂದಿದ್ದ ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ರತ್ನವನ್ನು ತಿಪ್ಪೆಲೆ ಮುಚ್ಚಿಟ್ಟರೆ ಅದು ರತ್ನವಾಗಿ ಶೋಭಿಸದ ವಿನಃ ಜಂಗ ಹತ್ತಿದ ಕೆಬ್ಬನಾಗಲಾರದು. ಸಾಧ್ಯವಾಗುವುದನ್ನೇ ಸಾಧಿಸಲು ಹೊರಟಿರುವ ಈ ರವಿವರ್ಮ ನಿಜ ಯಂತ್ರ ಕುತಂತ್ರ ಮಂತ್ರವನ್ನೇ ತುಂಬಿಕೊಂಡ ನಾಲಿಗೆ ಬರುವುದು ನಿನ್ನ ಬಾಗಿಲಿಗೆ. ಆ ಛಾಯ ಬಿಡಿಸಿಕೊಳ್ಳದೆ ಯಶೋದೆಯಾಗಿ ಬಾ ಈ ಕೃಷ್ಣನ ಮಡಲಿಗೆ. ಸನಿಹ ಬರದಿರೋ ಕಾಮಕ, ಸನಿಹ ಬಂದರೆ ನನ್ನನ್ನು ಮುಟ್ಟಿದ್ರೆ ಒಣಗಿ ಒಬ್ಬನಂತೆ ಕಚ್ಚಿ ಹಾಕಿ ನಿನ್ನನ್ನು ಕುಟ್ಟಿಕೊಳ್ಳಬೇಕಾಗುತ್ತದೆ. ಬಾ ಗಂಡಸಾಗಿ ಮುಂದಕ್ಕೆ. ಹೊರಟು ಹೋಗಲು ಬಂದಿಲ್ಲ ಶಾಂತ, ಘಟ ಸರ್ಪದ ನರನಾಗರನಾಗಿ ನಿನ್ನ ತುಟಿ ಕಚ್ಚಲು ಬಂದಿರುವೆ. ಕಡಿದ ಬಗುರಿಯಂತೆ ಕಲಾಕೃತಿ ತುಂಬಿರುವ ನಿನ್ನ ಒಂಬಣ್ಣ ರೂಪರಾಶಿಗೆ ನಾ ಮನಸೋತು ಹೋಗಿದ್ದೇನೆ ಶಾಂತ. ಬಾ ಶಾಂತ ಬಾ. ಈ ಕೆಲಸ ಮುಂದೆ ನೀನು ಬಂದರೆ ಈ ಸಮಾಜದ ವೀರ ಗರತ್ಯರು ಎದ್ದು ಬಂದ ನಿನ್ನ ಎದೆಗೊಯ್ದಿದ್ದಾರೆ. ಜೋಕೆ ನೋಡು, ಹೆಚ್ಚಿಗೆ ಮಾತನಾಡದೆ ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ಶಾಂತ, ನನ್ನ ಗಂಡಸ್ಥನಿಗೆ ಸವಾಲಾಗುವ ಯಾವ ಬಂಡ ಇಲ್ಲಿ? ನಾನ್ಯಾರು ಗೊತ್ತೇ? ಇಡೀ ಬ್ರಹ್ಮಾಂಡವನ್ನೇ ಸುತ್ತಿ ಬಗಲಲ್ಲಿಡಿದ ನರಕಾಸೂರನ ಅವತಾರದವನಿ ರವಿವರ್ಮ. ಅನೇಕ ನಾರ್ಯರನ್ನ ತನ್ನೇ ಬದಲಾಯಿಸಿ ಅವರನ್ನೆಲ್ಲ ನನ್ನ ಸ್ವಂತ ಒತ್ತೆ ಸೂಳರನಾಗಿ ಮಾಡಿಕೊಂಡ ಯುವರಾಜ ಈ ರವಿವರ್ಮ. ಈ ಕೆಲಸ ನೀನು ಮಾಡಲು ಮುಂದಾದರೆ ಇದೇ ಈ ಸಮಾಜದ ಜನರು ನಿನ್ನನ್ನು ಚಪ್ಪಲಿಂದ ಹೊಡೆಯುತ್ತಾರೆ. ಜೋಕೆ ಸಮಾಜ ಶಾಂತ, ಇದೊಂದು ಹುಚ್ಚು ಗರತಿಯರ ಸಮಾಜ. ಈ ನಿನ್ನ ಸಮಾಜದಲ್ಲಿ ಎಂತೆಂತ ಗರತಿಯರಿದ್ದಾರೆ ಗೊತ್ತಾ? ಗಂಡನೇ ದೇವರೆಂದು ಗಂಡನೆದುರಿಗೆ ಬಂಡತನದ ಮಾತೇಳಿ ಕಂಡವರ ಅಂಗ ಸುಖ ಬಯಸುವ ಬಂಡ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ನಾನೊಬ್ಬಳೇ ದೇಶಭಕ್ತಳೆಂದು
ನಿತ್ಯ ಶಿವ ಪೂಜೆ ಮಾಡಿ ಕತ್ತುಗಾತಿಯಾಗಿ ತನ್ನ ಶೀಲವನ್ನೇ ಕಲ್ಮಶ ಮಾಡಿಕೊಂಡು ಡಾಮಿಕ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಹತ್ತಿಗೆ ಎತ್ತ ತಾಯಿ ಎಂದು ಮೈದುನ ನಿತ್ಯ ತಾಯಿ ಪ್ರೀತಿ ತೋರಿದರು. ಅವನ ಮೋದ ಮುತ್ತನ್ನೇ ಬಯಸುವ ಪಿಚಾಚಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ದೇವರ ಗುಡಿಗೆ ಹೋಗುತ್ತೇನೆಂದು ನೆಪ ಹೇಳಿ ಆ ಪಾಪಿ ರಾಮನ ಕೈಯಿಂದ ತಾಳಿ ಕಟ್ಟಿಸಿಕೊಂಡ ಬಂದ ಬಿಡಾಡಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ಯಾವ ಕಡೆಯಿಂದ ಎದ್ದು ಬರುತ್ತಾರೆ ಈ ನಿನ್ನ ವೀರಗರತಿಯರು. ಭಾರತ ಗರೇತರ ಕುಲಕ್ಕೆ ಇಷ್ಟೊಂದು ಹೀಯಾಶಿ ಮಾತನಾಡ್ತಾ ಇದ್ದಿಲ್ಲ. ನೀನು ಎಷ್ಟು ಜನರ ರಕ್ತಕ್ಕೆ ಹುಟ್ಟಿರ್ಬೇಕು ಸೂಳೆ ಮಗನೇ. ಮೇಲೆತ್ತಿದ ಕೈಯನ್ನು ಹಿಂದೆ ತೆಗೆಯದಿದ್ದರೆ ಹಿಂದೆ ಬೀಳೋದು ಈ ಮನೆಯಲ್ಲಿ ನಿನ್ನ ಹೆಣ. ನೋಡು, ನಾನು ಮಾನವಂತರ ಮಗಳಿದ್ದೀನಿ. ಈ ಶ್ರೀರಾಮ ಚಂಡತ್ತಿ ಶಾಂತ ಇದ್ದೀನಿ. ಅಂತವ್ರಿಗೆ ಹೆಸರಿಗೆ ಮಸಿ ಬೆಳೆದೆ ಸುಮ್ಮನೆ ಹೊರಟು ಹೋದ್ರೆ ಸರಿ, ಇಲ್ಲವಾದ್ರೆ ನಾನು ಸತ್ತರೂ ಚಿಂತೆ ಇಲ್ಲ. ನಿನ್ನ ಪ್ರಾಣ ತೆಗೆಯದೆ ಬಿಡಲಾರೆ. ಸಮೃದ್ಧವಾದ ನಿನ್ನ ಅಂಗಾಂಗ ಸುಖ ಇರದೆ ನಾ ಬಿಡಲಾರೆ. ನಿನ್ನ ಚಲವನ್ನು ಕಂಡು ಚಂಚಲಗೊಂಡ ನನ್ನ ಮನಸ್ಸಿಗೆ ತೃಪ್ತಿ ಆಗಬೇಕಾದರೆ ನಿನ್ನ ಶೀಲ ಹರಣ ಮಾಡುವುದೇ ನನ್ನ ಬಲವಾದ ಛಲ. ಬಾ ಶಾಂತ ಬಾ. ಅಯ್ಯೋ, ಯಾರಾದ್ರೂ ಕಾಪಾಡಿ. ಅಯ್ಯೋ, ಬಿಡ. ಉಗ್ರವಾದರಿ ಬನಶಂಕರ ದೇವಿಯ ಮುಂದೆ ನನ್ನ ಅಕ್ಕನ ಕೈ ಮುಟ್ಟುವ ಯಾವ ಮಗನೇ, ನಿನ್ನ ಸಿರಾ ಕಡೆಯಾದ ಬಿಡಲಾರೆ ನಾನು ನಿನ್ನ. ಲೇ ನನ್ನ ಈ ಕೆಲಸಕ್ಕೆ ಅಡ್ಡಿಯಾದ ನೀನ್ಯಾರಲೇ ಕೊನ್ನೆ. ಮಾನವನ್ನು ಮರೆತು ಮುತ್ತೈದರ ಬಾಳಿಗೆ ಕೊಳ್ಳಿಡಲು ಬಂದ ನಿನ್ನಂತ ನೀಚರನ್ನು ಕೊಲ್ಲಲು ಬಂದ ಬೀರನೆಂಬ ಯಮಧರ್ಮ. ಯಮಧರ್ಮ ಲೇ ಬೀರ, ನನ್ನೆದೆ ತಟ್ಟುವಷ್ಟು ತಾಕತ್ತೇನ ನಿನಗ? ಇಂಥ ರಣ ಹೇಳಿ ಕೆಲಸ ಮಾಡಿದ್ರ ನಿನ್ನ ಎದೆ ಅಷ್ಟೇ ಯಾಕೆ? ನಿಮ್ಮ ಅಪ್ಪನಂತವ್ರ ಎದೆಯನ್ನು ತಟ್ಟಿ ಮೆಟ್ಟಿಸಿ ಹೇಳ್ತೀನಿ. ಲೇ ಬೀರ, ಇವನು ಬರೀ ಬೀರನಲ್ಲ, ನಿಮ್ಮಂತ ಕಾಮ ಅಂದರು ಬಿಸಿ ರಕ್ತ ಕುಡಿಯಲು ಹಸಿದು ಓಡಿ ಬಂದ ಗಂಡದ ಬೀರ. ಗಂಡದೆಯ ಬೀರ ಚಂಡನಾಗಿ ಅವಳ ಮದುವೆ ಮಾಡಲಾಗದೆ ಆ ರಾಮನ ಕೈ ಹಿಡಿಸಿ ಅವನು ಎತ್ತಿ ಹಾಕಿದ ಎಂಜಲನ್ನು ತಿಂದು ನಾಯಿಯಂತೆ ಬಗುತ್ತೇನೆ ಮಲ್ಲಕೊರೆ. ಗುರಿ ಅಲ್ಲಲೇ ನಿನ್ನ ಪಾಪದ ಕೊಡವಳೆಯದು ನಾಡಿನ ಜನತೆಗೆ ಶಾಂತಿಯನ್ನು ನೀಡಲು ಪಣ ತೊಟ್ಟು ಬಂದ ಸಿಂಹದ ಮರೆ. ಸಿಂಹದ ಮರಿ ನಿನ್ನಂತ ಸಾವಿರ ಸಿಂಹದ ಮರಿಗಳನ್ನು ನನ್ನ ಸ್ವಂತ ಅಗ್ನಿ ಪಂಜರದಲ್ಲಿ ಸೆರೆ ಹಾಕುವ ಸೂರನನು. ಮರ್ಯಾದೆಯಿಂದ ಇವಳನ್ನು ಬಿಟ್ಟು ಹೋಗು, ಇಲ್ಲದಿದ್ದರೆ ಮುಂಜಾನೆ ಸೂರ್ಯ ಮೂಡುವುದರೊಳಗೆ ಈ ಬೀರ ಸೂರ್ಯನ ಕಿರಣ ನೋಡುವುದೇ ಇಲ್ಲ. ನಿನ್ನಂತ ಏಳಿಗೆ ಆದರೆ ನನ್ನ ಅಕ್ಕನನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲು ಬಳೆ ತೊಟ್ಟಿಲ್ಲ ಈ ಗಂಡದೇ ಬೀರ. ಕರಕ್ಕೆ ಕಂಕಣ ಕಟ್ಟಿ ರಣಭೂಮಿಗೆ ಒಳ್ಳೆಯದೆಲೆ ಕೊಟ್ಟು ರಣರಂಗದಲ್ಲಿ ಸಡ್ಡು ಬಾರಿಸಿ ನಿಂತರೆ ಆ ಪಾಪಿಗಳ ಬೆಳಬೇಕು ಒಂದು, ಇಲ್ಲ ಈ ಬೀರನ ಬೆಳಬೇಕು ಒಂದು. ನನ್ನನ್ನು ಎದುರಿಸುವ ತಾಕತ್ತು ನಿನ್ನಲ್ಲಿದ್ದರೆ ಇನ್ನೊಂದು ಸಲ ಬಂದು ಬಿಟ್ಲೆ ಗಂಡಸಾಗಿ ನನ್ನ ಅಕ್ಕನ ಕೈನ. ಈಗಲೇ ಬಿಟ್ಟಿದ್ರೆ ಏನು ಮಾಡ್ತೀಯ? ಆ ಮುಟ್ಟಲು ಬಂದ ಆ ಕೆಟ್ಟ ಕೈಯನ್ನು ಇದೇ ಕೊಡಲಿಯಿಂದ ಕತ್ತರಿಸಿ ಹಾಕಿ ಚಿಮ್ಮುವ ನೆತ್ತರದಿಂದ ನಮ್ಮ ಅಕ್ಕನ ಪಾದ ತೊಳೆದು ಬಿಡೋದಿಲ್ಲ ಮಗನ. ಹಾಗಾದರೆ ಈ ಹಿಂದೆ ನಿನ್ನ ತಾಯಿ ತಂದೆಣ್ಣಂದಿರನ್ನು ಕೊಂದಾಗ ತೋರಿಸಬೇಕಾಗಿತ್ತಲೇ ಈ ನಿನ್ನ ಪೌರುಷ. ರವಿವರ್ಮ, ರವಿವರ್ಮ, ಮರೆತು ಹೋದ ನನ್ನ ಹೃದಯದಲ್ಲಿ
ಕಿಚ್ಚಿಟ್ಟು ಮತ್ತೆ ಅವರೇ ಹೆಚ್ಚಿಸಿಬಿಟ್ಟು ನನ್ನೊಡಲಲ್ಲಿ ಆಸ್ತಿ ಆಸೆಗಾಗಿ ಹಾಲಂತ ನನ್ನ ಸಂಸಾರದಲ್ಲಿ ವಿಷ ಬೆರೆಸಿದ ಕೆಟ್ಟವಳು ಯಾರಂತೂ ಗೊತ್ತಾದರೆ ಅವರೊಬ್ಬೊಬ್ಬರ ರುಂಡವನ್ನು ಕತ್ತರಿಸಿ ಹಾಕಿ ಆ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ಈ ತುಮಕೂರಿನ ಬಾಗಿಲಿಗೆ ನೇತು ಹಾಕದಿದ್ದರೆ ನಾನು ಜಾರಿಗೆ ಹುಟ್ಟಿದವನೆಂದು ಇಡೀ ಸಮಾಜವೇ ನನ್ನ ಮೇಲೆ ಕೇಕೆ ಹಾಕಿ ನಗಲಿ. ಇದು ಆ ಮಾರುತೇಶ್ವರನಿಗೂ ಸತ್ಯ. ಸತ್ಯ ಸತ್ಯದ ಸವಾಲಿಗೆ ಜವಾಬ್ ನೀಡದೆ ಕಲ್ಲಾಗಿ ಕುಳಿತಿರುವ ಈ ನಿನ್ನ ಎಲ್ಲ ದೇವತೆಗಳು ಈ ಕಲಿಯುಗದ ಛಲಗಾರರ ಮುಂದೆ ಏನು ಮಾಡಲಾರೋ ಬೇರ. ಈ ನಿನ್ನ ಗಂಡು ನುಡಿಗೆ ಸಿಡಿಯಾಗಿ ನಿನ್ನೊಡೆಯನ ದೇಹ ಸಡಿಸಲು ನಾಳೆಗೆ ಮತ್ತೊಬ್ಬಳು ಮಡಿದೆಯಾಗಿ ಬರುವಳು. ಅಲ್ಲಿಗೆ ಆ ಮನೆ ನಿರ್ನಾಮವಾಗುವುದು. ನಿನ್ನ ಗಂಡ ಸ್ಥಾನದಲ್ಲಿ ಬೇ ಕೇರ್ಫುಲ್ ಬೇರ, ಬೇ ಕೇರ್ಫುಲ್. ಹೋಗಲೇ ಹೋಗು. ಈ ನಿನ್ನ ನುಡಿಯಕ್ಕೆ ಆ ಹಿಮಾಲಯದ ಬಂಡೆ ಬಂದು ಅಪ್ಪಳಿಸಿದರು ಕುಪ್ಪಳಿ ಆಗದು ಈ ನನ್ನ ಸಂಸಾರ. ಆಕ ಏನಮ್ಮ ನಿನ್ನ ಸ್ಥಿತಿ? ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ ಧೀರನಪ್ಪ ನೀನು. ಏನ್ ರವಿ ವರ್ಮ, ಅರ್ಜೆಂಟ್ ಆಗಿ ಬರ್ಬೇಕು ಅಂತ ಫೋನ್ ಮಾಡಿದ್ರಲ್ಲ, ಕಾರಣ? ಕಾರಣ ಇದೆ ರಂಜನಿ, ಕಾರಣ ಇದೆ. ನೀನು ನನ್ನ ನೆಚ್ಚಿನ ರಾಣಿ ಅಂದ ಮೇಲೆ ನಿನ್ನಿಂದ ನನಗೊಂದು ಸಹಾಯ ಆಗಬೇಕಾಗಿದೆ. ಅದ್ ಏನಾಗ್ಬೇಕು ಅಂತ ಹೇಳಿ, ನಿಮಗೋಸ್ಕರ ನಾನು ಪ್ರಾಣ ಕೊಡಲು ಸಿದ್ಧಳಾಗಿದ್ದೇನೆ. ಆ ರಾಮನ ತಲೆ ಕೆಡಿಸಿ ಅವನನ್ನು ಮದುವೆಯಾಗಬೇಕು. ರವಿ ವರ್ಮ, ಏನ್ ಹೇಳ್ತಾ ಇದ್ದೀರಾ? ನಿಮ್ಮನ್ನ ಬಿಟ್ಟು ಬೇರೊಬ್ಬರನ್ನ ಕೈ ಹಿಡಿಬೇಕಾ ನಾನು? ಹೌದು ರವಿ ವರ್ಮ, ನೀವು ನನಗ್ ಮೋಸ ಮಾಡ್ತಾ ಇದ್ದೀರಾ. ನೀವೇ ನನ್ನ ಪತಿ ಅಂತ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಅಂದಾಗ ನಾನು ಏನೇನೋ ಆಸೆಗಳನ್ನ ಇಟ್ಕೊಂಡಿದ್ದೀನಿ. ಈ ನನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ಗಾಳಿ ಗೋಪುರ ಮಾಡ್ತಾ ಇದ್ದೀರಲ್ಲ. ನೀವು ಮನುಷ್ಯರಲ್ಲ, ರಾಕ್ಷಸರು. ಇದನ್ನು ವಿಪರೀತ ಎಂದು ತಿಳಿದು ಪಾತಾಳ ಸೇರುತ್ತೇನೆ ಹುಚ್ಚಿ. ನೀನೆಂದಿದ್ದರು ನನ್ನವಳೆ. ಆದರೆ ಆ ಶಾಂತಿ ಎದುರಾಗಿ ಆ ಸಿಂಹಕ್ಕೆ ಸಿಂಹವಾಗಿ ಮೆರಿತಾದ್ದಾನೆ ಆ ಶ್ರೀರಾಮಚಂದ್ರ. ಆ ಸಿಂಹ ಇಂದು ನಿನ್ನಿಂದ ಬೀದಿ ಪಾಲಾಗಿ ನನ್ನಡಿಯ ಉಡಿಯಾಗಿ ಬದುಕಬೇಕು. ಅದಕ್ಕೆ ನಿನ್ನ ಸಹಾಯ ಅಗತ್ಯ. ಬೇಡ ರವಿ ವರ್ಮ, ಬೇಡ. ಅವನೊಬ್ಬ ದೊಡ್ಡ ವ್ಯಕ್ತಿ, ಅದಲ್ಲದೆ ಈ ಊರಿನ ನ್ಯಾಯದ ತಂದೆ. ಅವನ ಮೂರ್ತಿ ಚಿಕ್ಕದಾದರೂ ಕೀರ್ತಿ ಆಕಾಶದ ಎತ್ತರಕ್ಕೆ ಬೆಳೆದಿದೆ. ಅಂದಾಗ ಇದು ಮಾತ್ರ ನನ್ನಿಂದ ಸಾಧ್ಯವಿಲ್ಲ. ಹೆಣ್ಣಿಗೆ ಅಸಾಧ್ಯವೆಂಬುದು ಯಾವುದೂ ಇಲ್ಲ ಈ ಜಗದಲ್ಲಿ. ನೀನು ಮನಸ್ಸು ಮಾಡಿದರೆ 2 ಸಂಪತ್ತಿನ 1 ಸಿಂಹಾಸನದ ರಾಣಿ ನೀನಾಗುತ್ತಿ. ವಿಚಾರಿಸು. ನಿಜವೇ? ನಿಜವನ್ನರಿದೆ ಎಂದು ಬಾಯಿ ಬಿಚ್ಚುವನಲ್ಲ ಈ ರವಿವರ್ಮ. ಮನದಲ್ಲಿ ನೀ ನನ್ನ ಒಡತಿಯಾಗಿ, ಈ ಸಮಾಜದೆದುರು ನನ್ನ ತಂಗಿಯಾಗಿ, ಆ ರಾಮನ ಪ್ರೇಷಿ ಆಗಬೇಕು. ಆಮೇಲೆ ಆ ಶಾಂತಿಯು ನಿನ್ನ ದಾಸಿಯಾಗು. ಈ ಊರ ಅರಸನ ಪ್ರೇಷಿಯಾದ ನೀನು ಈ ಊರು ಜನರೆಲ್ಲ ನಿನ್ನ ಕಾಲು ಹಿಡಿಯುತ್ತಾರೆ. ಇದು ನನ್ನಾಣೆಗೂ ಸತ್ಯ. ಕರೆಕ್ಟ್ ಯುವರ್ ಆನ್ಸರ್. ಎಂಥ ಚಾಣಕ್ಯರು ನೀವು. ಆ ದೇವರು ನಿಮ್ಮ ತಲೆಯಲ್ಲಿ ಅದೆಂಥ ರಸಿಕತನ ತುಂಬಿದ್ದಾನೆ ಅಂತೀನಿ. ಸರಿ, ನಿಮ್ಮ ಆಸೆಯಂತೆ ನಾಳೆಯಿಂದಲೇ ನಾನವನ ಪ್ರೇಯಸಿ. ವೆರಿ ಗುಡ್. ಹಾಗಾದರೆ ಸಂತೋಷದ ಸಮಯದಲ್ಲಿ ಇಲ್ಲಿ ಕುಳಿತಿರುವ ಎಲ್ಲ ಜನತೆ ತಲೆ ತೂಗುವಂತೆ ಒಂದು ಗೀತೆಯನ್ನು ಹಾಡು.
ಪ್ರೇಮದ ಸುಳಿಯಲ್ಲಿ ಸಿಲುಕಿದೆ ಆನಂದದಲ್ಲಿ ಪ್ರಿಯದ ರಸನಿ ಮಂದಾಕಿನಿ ಪ್ರೀತಿಯ ಮೆಸೇಜಿಗಾಗಿ ಹೃದಯವು ಒಂದಾಗಿ ಪ್ರೀತಿಯ ಮೆಸೇಜಿಗಾಗಿ ನನ್ನಯ ಕನಸಲ್ಲಿ ನೀರುವುದು ನನ್ನಯ ಮನದಲ್ಲಿ ತುಂಬಿರುವುದು ರಸನಿ ಮಂದಾಕಿನಿ ಹೃದಯವು ಒಂದಾಗಿ ಪ್ರೀತಿಯ ಮೆಸೇಜಿಗಾಗಿ ಹೃದಯವು ಒಂದಾಗಿ ಪ್ರೀತಿಯ
ಅಂತೂ ನಾನು ರಚಿಸಿರುವ ಕಪಟ ನಾಟಕ ಸಂಪೂರ್ಣಗೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ. ಸತ್ಯಮೇವ ಜಯದೆಂದು ಜಗಕ್ಕೆ ಸಾರಲು ಹೊರಟಿರುವ ಆ ರಾಮಚಂದ್ರ ಇಂದು ನನ್ನ ರಂಜನಿಯ ಕೈ ಸೆರೆಯಾಳು. ಕಾಮಕ್ಕೆ ಕಣ್ಣಿಲ್ಲ, ಪ್ರೀತಿಗೆ ಮನಸೋತು ನಿನ್ನ ಮಾನವನ್ನೇ ಗಾಳಿಗೆ ತೂರಿಕೊಂಡು ಮೂರ್ಖ ನೀನಾದೆ. ಈ ರವಿರಾಜವರ ಮರಣದ ಪಂಜರದ ಬೇಟೆ ನೀನಾದೆ. ಅಂಬರದ ಮೇಲೆ ಕುಳಿತು ನ್ಯಾಯ ಶಿಂಬಲನೆ ತೋರಿಸುವ ನಿನ್ನ ಕೈಗಳಿಗೆ ಕಬ್ಬಿಣ ಸಲಾಕೆ ತೋರಿಸಿ ಆ ಶಾಂತಿಯ ಒಡೆಯ ನಾನಾಗದಿದ್ದರೆ ನನ್ನ ಹೆಸರು ರವಿವರ್ ಮನೆ ಅಲ್ಲ. ಇದೇನು ಪ್ರಿಯತಮ, ಇಂಥ ನಗೆ? ವೆಲ್ಕಮ್ ಮೈ ಡಿಯರ್ ರಂಜನಿ, ವೆಲ್ಕಮ್. ಸಾಹಸದ ರಾಣಿ ನನ್ನ ರಂಜನಾ ಅಂತ ನಗುತ್ತಾ ಇದ್ದೆ. ಅದಕ್ಕೆ ತಲೆ ಬರಹ ನೀಡಿ ನಾಟಕ ರಚಿಸಿದ ಕವಿಗಳು ನೀವೇ ಅಲ್ವೇ? ಈ ನಾಟಕದಲ್ಲಿ ನಾನು ಕೇವಲ ನಟಿ ಮಾತ್ರ. ವೆರಿ ಗುಡ್. ಅಂತೂ ಚೆನ್ನಾಗಿದೆ ಅಲ್ಲವೇ ನನ್ನ ಕೃತಿ? ವಾಹ್ ವಾಹ್. ಬಹಿರಂಗದಲ್ಲಿ ನಾವಿಬ್ರು ಅಣ್ಣ ತಂಗಿ, ಅಂತರಂಗದಲ್ಲಿ ಪ್ರೇಮಿಗಳು. ನಿಮ್ಮಂಥವ್ರನ್ನ ಕೈ ಹಿಡಿಬೇಕಾದ್ರೆ ನಾನು ಅದೆಷ್ಟೊಂದು ಪುಣ್ಯ ಮಾಡಿದ್ನೋ ಏನು. ಮೊದಲು ನಿಮ್ಮ ಮಾತಿಗೆ ನನಗೆ ಭಯವಾಗಿತ್ತು, ಆದ್ರೆ ಈಗ ನಾನು ಜೋಡು ಸಿಂಹಾಸನದ ರಾಣಿ. ಹಾಗಲ್ಲ ಪ್ರಿಯೆ, ಬೇಗನೆ ಆ ರಾಮನ ಆಸ್ತಿ ಆಭರಣ ಎತ್ತಿಕೊಂಡು ಉಳಿದವರನ್ನೆಲ್ಲವರ ನೂಕಿ ನನ್ನತ್ತ ಸಾಗಿದರೆ 2 ಸಂಪತ್ತಿನ 1 ಸಿಂಹಾಸನದ ರಾಣಿ ನೀನಾಗುತ್ತೆ. ವಿಚಾರಿಸು. ಆ ಕಾಲ ತೀರಾ ಸಮೀಪ ಬಂದಿದೆ. ಹಾಗಾದರೆ ಕೊಟ್ಟ ಮಾತಿನಲ್ಲಿ ನಿಷ್ಠೆಯಿಂದ ನಡೆದ ನೀನು ನನ್ನೆದೆಗಪ್ಪಿ ಗೀತೆಯೊಂದು ಹಾಡು. ಯಾರು ಬೇಡ. ಸಂಗಮ ನಮಗಿಂದು ಸಂಭ್ರಮ, ಈ ಸಂಗಮ ನಮಗಿಂದು ಸಂಭ್ರಮ. ಸುಂದರ ಲೋಕರಾಗ ಸದನೆ ನೀನೇ ನಿಲ್ಲುಮ, ಸುಂದರ ಲೋಕರಾಗ ಸದನೆ ನೀನೇ ನಿಲ್ಲುಮ. ಈ ಸಂಗಮ ಸಂಗಮ ಸಂಗಮ. ನನ್ನ ಬಾಳ ಪುಟದಲ್ಲೂ ಇಂದು ನೀನು ಸಾವಿರು. ನನ್ನ ಬಾಳ ಪುಟದಲ್ಲೂ ಇಂದು ನೀನು ಸಾವಿರು. ನನ್ನ ಮನಸ್ಸಿನ ನೀನು ಬಾಳ ಬಾಳ ನೀನು. ನನ್ನ ಮನಸ್ಸಿನ ನೀನು ಬಾಳ
ನನ್ನ ಮನಸ್ಸಿನ ದೇವರಿಗೆ ಬಾಳಬಾರದ ಜ್ಯೋತಿಗೆ ನನ್ನ ಮನಸ್ಸಿನ ದೇವರಿಗೆ ಬಾಳಬಾರದ ಜ್ಯೋತಿಗೆ ದಿನಿ ದಿನಿ ಮಳೆ ಹನಿಲಿ ಎಲ್ಲಿಗೋಗಿದ್ಯೋ ರಾತ್ರಿ ನೀನೆ ಮಲಗಿದ್ಯೋ ರಾತ್ರಿ ದಿನಿ ದಿನಿ ಮಳೆ ಹನಿಲಿ ಎಲ್ಲಿಗೋಗಿದ್ಯೋ ರಾತ್ರಿ ನೀನೆಲ್ಲಿ ಮಲಗಿದ್ಯೋ ರಾತ್ರಿ ಕರೆಂಟು ಹೋಗಿತ್ತು ಕತ್ತಲಾಗಿತ್ತು ಎಲ್ಲಿಗೋಗಿದ್ಯೋ ರಾತ್ರಿ ನೀನೆಲ್ಲಿ ಮಲಗಿದ್ಯೋ ರಾತ್ರಿ ದಿನಿ ದಿನಿ ಮಳೆ ಹನಿಲಿ ಎಲ್ಲಿಗೋಗಿದ್ಯೋ ರಾತ್ರಿ ನೀನೆಲ್ಲಿ ಮಲಗಿದ್ಯೋ ರಾತ್ರಿ ಗತಿ ಹೊರಗಬಾ ಗತಿ ಹೊರಗಬಾ ಕಡಿಮೆ ಆತೋ ಕೊರೋನಾ ಓಪನ್ ಆತ ಲಾಕ್ಡೌನ್ ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ ಹೊರಗ ಬಾ ಮಾರಿ ತೋರಿಸ ಬಾ ಹೊರಗ ಬಾ ಗೆಳತಿ ಹೊರಗ ಬಾ ಕಡಿಮೆ ಆತೋ ಕೊರೋನಾ ಓಪನ್ ಆತ ಲಾಕ್ಡೌನ್ ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ ಹೊರಗ ಬಾ ಮಾರಿ ತೋರಿಸ ಬಾ ಹೊರಗ ಬಾ ಗೆಳತಿ ಹೊರಗ ಬಾ ಬಿಟ್ಟ ಬಿಟ್ಟ ಪ್ಯಾಂಟ ತೊಟ್ಟ ಬಿಟ್ಟ ಬಿಟ್ಟ ಹುಡುಗಿ ಪ್ಯಾಂಟ ತೊಟ್ಟ ಕಣ್ಣಿಗೆ ತುಕ್ಕುವಂಗ ಓಪನ್ನ ಬಿಟ್ಟ ಮಾರಿಗೆ ಬಡ್ಸತಿಯ ಹಗಲೆಲ್ಲ ಕಟ್ಟಿ ಕ್ವಾಲ ನಿನ್ನ ಕೂದಲ ಮಾರಿಗೆ ಬಡ್ಸತಿಯ ಹಗಲೆಲ್ಲ ಕಟ್ಟಿ ಕ್ವಾಲ ನಿನ್ನ ಕೂದಲ ನೀ ಯಾರ ಯಾವುದು ನಿನ್ನ ಊರ ನೀ ಯಾರ ಯಾವುದು ನಿನ್ನ ಊರ ಗುರ್ತ ಸಿಕ್ಕಿಲ್ಲಿನ್ನು ಹುಡುಗಿ ನನಗ ಪೂರ ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂಡ್ಯಾಗ
ಎಲ್ಲಿಗೋಗಿದ್ದೆ ರಾತ್ರಿ ನಾ ನೋಡ ಹೋಗಿದ್ದೆ ರಾತ್ರಿ ಜಿನಿ ಜಿನಿ ಮಳೆ ಹನಿಲಿ ಎಲ್ಲಿಗೋಗಿದ್ಯೋ ರಾತ್ರಿ ನೀನೆಲ್ಲಿ ಮಲಗಿದ್ಯೋ ರಾತ್ರಿ ಗೌಡರಿ ಮನಕಟ್ಟ ಕೋಲಿಯಾಗಿದ್ದೆ ಎಲ್ಲಿಗೋಗಿದ್ದೆ ರಾತ್ರಿ ನಾ ನೋಡ ಹೋಗಿದ್ದೆ ರಾತ್ರಿ ತಮಿಳ್ನಾಡು DJ songs. ತಮಿಳ್ನಾಡು DJ songs. ತಮಿಳ್ನಾಡು DJ songs. ಏಕೋ ನನಗೆ ಭಯ ಆಗ್ತಾ ಇದೆಯಲ್ಲ, ಇದು ಯಾರ ಕೂಗು? ನನಗಂತೂ ತುಂಬಾ ಭಯ ಆಗ್ತಾ ಇದೆಯಲ್ಲ. ಭಯ ಪಡಬೇಡ ಶಾಂತ. ಸಿಂಹದ ಗುಯಿಂದ ಪಾರಾದರೂ ಅದೇ ಸಿಂಹ ಬೆನ್ನಟ್ಟಿ ಕಾಡಿಗೆ ಬಂದಿತೆಂದು ಗಾಬರಿಗೊಳ್ಳಬೇಡ. ಯಾರವರು? ನಾನೇ ಸೂರ್ಯದೇವನ ಮಡಿಲಲ್ಲಿ ಬೆಳೆದು ಸಮುದ್ರ ದೇವನ ಒಡಲಲ್ಲಿ ಕಾಣಿಸಿಕೊಂಡ ಈ ರವಿವರ್ಮ, ಅರ್ಥಾತ್ ನಿಮ್ಮಂತ ತಾರೆಯರ ರೂಪ ಚಿತ್ರಿಸುವ ಕಲೆಗಾರ ಈ ಬಲಭೀಮ. ಏನೀಸ ಹಿಂದೆ ಮಾಡಿದು ಸಾಲೇದೇ ನಿನಗೆ, ಮತ್ತು ಇಲ್ಲಿಗೆ ಬಂದಿಲ್ಲ. ಸುಮ್ಮನೆ ಹೊರಟು ಹೋಗೋ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಶಾಂತ. ಘಟ ಸರ್ಪವಾಗಿ ಎಡೆಬಿಚ್ಚಿ ನಿನ್ನ ರೂಪ ಕಚ್ಚಲು ಬಂದಿರುವೆ. ಹತ್ತ ಕೆಂಪ ಮೈಸಿರಿಯ ನಿನ್ನ ರೂಪ ಲಾವಣ್ಯ ಯೌವನದ ಮನದಲ್ಲಿ ನನ್ನಂತವನೊಂದಿಗೆ ಕಳೆಯದೆ ಆ ರಾಮನ ಕೈ ಹಿಡಿದು ಹಾಳಾಗಿ ಬಿಟ್ಟೆ. ಆ ನಿನ್ನ ಚೆಲುವಿನ ಒಲವು ಮೂಡಿ ಬರಬೇಕಾದರೆ ಆ ತಿರುಕನ ಕೈ ಬಿಟ್ಟು ನನ್ನ ಸತಿಯಾಗಿ ಬಾಳು. ಏ ತಿರುಕನೆಂದು ಬೊಗಳುವೆ ಮನೆ ಮೂರ್ಖ. ನನ್ನ ಗಂಡ ಬೀದಿ ಬಿಕಾರಿಯಾದರನು ಆದರದ ಕೂಸಾದರೇನು? ಅವನನ್ನ ಕೊರಳಿಗೆ ತಾಳಿ ಕಟ್ಟಿದ ನನ್ನ ಗಂಡ ಅಂತನ ಹೆಸರಿಗೆ ಮಡಿಸಿ ಬೆಳೀತಾ ಇದೆಯಲ್ಲ, ನೀನೊಬ್ಬ ಷಂಡ. ನಿನ್ನಂತ ಅನೇಕ ನಾರಿಯರ ಹುಲಿಯಾಳಾಗಿ ರತ್ನ ಸಿಂಹಾಸವನೇರಿ ನಲಿದಾಡುವ ಈ ರವಿವರ್ಮನಿಗೆ ತುಂಡನೆಂದು ಬರುವ ಯಾರಂಡೆ? ನಿನ್ನ ತೊಂಡ ಹಣ್ಣಿನಂತ ತುಟಿ ಕಚ್ಚದೆ ನಾ ಬಿಡಲಾರೆ. ಏಯ್! ತುಟ್ಟಿ ಕಚ್ಚೆ ತೀರಿತ್ನೆಂದು ಮುಂದೆ ಬಂದರೆ ಈ ಹೆಣ್ಣಿನ ಮನೆ ಮುಟ್ಟಿದಾರೋ ಮಣ್ಣು ಮುಕ್ಕಿ ಹೋಗಿದ್ದಾರೆ. ಇಂಥ ಹೆಣ್ಣಿನ ಕೈಲಿ ಸತ್ತು ಹೋಗಬೇಡ. ನೋಡು, ನನ್ನನ್ನು ಕೆಣಕಲು ಬಂದರೆ ಒಣಗಿ ಒಬ್ಬವನಂತೆ ನಿನ್ನನ್ನು ಕೊಚ್ಚಿ ಕೊಚ್ಚಿ ಕೊಲ್ಲಬೇಕಾಗುತ್ತದೆ. ಲೇ ಬಾರ ಗಂಡಸಾಗಿ ಮುಂದಕ್ಕೆ. ಗಂಡಸ ಅಪ್ರತಿಮ ಪರಾಕ್ರಮಿಯಾದ ವಿಕ್ರಮ ಮಹಾರಾಜರಿಗೆ ಕಾಡಿದ ಶನಿ ದೇವತೆಯಂತೆ ನಿಮ್ಮನ್ನು ಹೆಜ್ಜೆ ಹೆಜ್ಜೆಗೆ ಕಾಡಿದ ಈ ವೀರ ಧನಂಜಯನಿಗೆ ಗಂಡಸರದ ಸವಾಲಾಕುವ ಯಾ ಬಂಡಳ್ಳಿ. ಆ ಮೂರು ಕಣ್ಣುಳ್ಳ ಮುಖಂಡ ಬಂದರು ಸೊಕ್ಕಿನಿಂದ ಸಿಡಿದದ್ದಾರುವ ನಿನ್ನ ಯೌವನ ಪರದೆಯನ್ನು ಬೆಚ್ಚಿ ಆಶ್ಚರ್ಯ ರೀತಿಯಲ್ಲಿ ನಿನ್ನ ಶೀಲ ಸಂವೇದನಾ ಬಿಡಲಾರೆ. ಬಾಯಿಂಡೇ ಬಾ. ನೋಡ್ರಿ ವಿಮನ, ದೇವರಂತ ನನ್ನ ಗಂಡರಿಗೆ ವೇಷ ರೂಪದಲ್ಲಿರೋ ಹೆಣ್ಣನ್ನು ತಂದು ಕಟ್ಟಿ, ಅದು ಅಲ್ಲದೆ ಅವಳನ್ನು ನಿನ್ನ ಒಳಗೆ ಮಾಡಿಕೊಂಡೆ. ನಮ್ಮ ಆಸ್ತಿಯನ್ನು ನುಂಗಿ ಹಾಕುವುದಲ್ಲದೆ ನಮ್ಮನ್ನು ಹೊರದಬ್ಬಿದೆ. ನೋಡು, ಇದೇ ರೀತಿ ನೀನು ಮಾತನಾಡಿದ್ರೆ ನನ್ನ ಮೆಟ್ಟಿನಿಂದ ಹೊಡೆಯುವೆ. ಎಚ್ಚರ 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 ಎಂದು ನಿಚ್ಚರದಿ ಕೂಗುವಣ್ಣೆ ಎಂದು ಬೆದ್ದಿತ್ತು ನಿನ್ನ ಶೀಲಕ್ಕೆ ಮಣ್ಣು. ಯೇಷಿ ರಂಜನಾಳ ಜೊತೆಗೂಡಿ ನನಗೆ ಮೋಸ ಮಾಡಿ ಇಲ್ಲಿ ಬಂದು ನನ್ನ ಧರ್ಮ ಪತ್ನಿಯಾದ ಶಾಂತಾಳ ಮೇಲೆ ಕೈ ಹಾಕ್ತಿರುವೆಯಾ? ಯಾವ ಗಂಡಿನಿಂದಲೂ ಎದೆ ತಟ್ಟಿಸಿಕೊಳ್ಳದ ಈ ಸಿಂಹದ ಎದೆ ತಟ್ಟುವೆ ಯಾ ಬಡವ?
ನಿಮ್ಮಿಬ್ಬರನ್ನು ಕೊಲ್ಲದೆ ನಾ ಬಿಡಲಾರೆ. ಸಾಯಲು ಸಿದ್ಧರಾದ ನಮಗೆ ನಿನ್ನ ಹೆದರಿಕೆ ನಮಗಿಲ್ಲ. ಯಾದರಿಗೆ ರಾಮ, ಅಂದು ನಿನ್ನ ಮಾತಿನ ಅರ್ಪದ ಸಿಡಿದಕ್ಕೆ ನಿನ್ನ ಆಸ್ತಿ ಎಲ್ಲ ಹೋಯ್ತು. ಅದೇ ನಿನ್ನ ಮಾತಿನ ಅರ್ಪಣದ ಸಿಡಿದಕ್ಕೆ ಇಂದು ನಿನ್ನ ಮೂವತ್ತು ಕೂಡ ಹೊಡೆಯುತ್ತದೆ. ರಾಮ, ಅಂದು ನಿನ್ನ ಮಾತು ಹೊಡೆಯಿತು, ಇಂದು ನಿನ್ನ ಮೂವತ್ತು ಕೂಡ ಸೆಳೆಯಿತು. ಶಾಂತಿ, ಆ ಶಾಂತಿಗಾಗಿ ನಿರ್ಮಿಸುವ ನನ್ನ ಪ್ಲಾನ್ ಎಂಬ ಪಂಜರ ಹರಿದು ಹಾಳಾಗಿ ಹೋದವು ಆ ಬೀರನ ಅರ್ಭಟಕ್ಕೆ. ಲೇ ಬೀರ, ನಿನ್ನಕ್ಕನಾದ ಶಾಂತಿಯ ಶೇಡಿಗಾಗಿ ಶಣಿಕೆ ಆಡುವ ಇಂದು ನಿನ್ನ ಕೊಲೆಯಾಗಲೇಬೇಕು. ಅದು ನನ್ನಿಂದ ಸಾಧ್ಯನಾ? ಇಲ್ಲ ಇಲ್ಲ, ಇದು ನನ್ನ ರಂಜನಿಯಿಂದಲೇ ಸಾಧ್ಯ. ರಂಜನಾ, ರಂಜನಾ, ಕುಡಿದು ಹುಚ್ಚರಂತೆ ಕೂಗ್ತಾ ಇದ್ದೀರಲ್ಲ, ಏನಾಗಿದೆ ನಿಮ್ಗೆ? ತಲೆ ಕೆಟ್ಟಿದೆ ರಂಜನಾ, ತಲೆ ಕೆಟ್ಟಿದೆ. ಆ ಕೆಟ್ಟ ಹೋದ ತಲೆ ಸರಿ ಮಾಡ್ತೀನಿ ಅಂತ ನನಗೆ ಮಾತು ಕೊಡು. ನೀ ನನ್ನ ಪ್ರೇಮಿ ಅಲ್ಲವೇ? ಹಾಗಂತಾನೆ ನಿಮ್ಮ ಪ್ರೀತಿ ಶಾಶ್ವತವಾಗಿ ಉಳಿಬೇಕು ಅಂತ ತಾನೆ ಆ ಶ್ರೀರಾಮ ಕಟ್ಟಿದ ತಾಳಿಯನ್ನ ಕಿತ್ತೆ ಬಿಸಾಕಿ ಅವನ ಆಸ್ತಿಯೆಲ್ಲ ನಿಮ್ಮ ಹೆಸರಿಗೆ ಮಾಡಿದ್ದು. ಅದೇನು ಅಂತ ಹೇಳಿ. ಇಂದಿನಿಂದ ನೀನು ಆ ಬೀರನ ಪ್ರೇಷ ಆಗಬೇಕು. ಏನ್ ಮಾತಾಡ್ತಾ ಇದ್ದೀರಾ ನೀವು? ಅಂದ್ರೆ ನಿಮ್ಮನ್ನು ಬಿಟ್ಟು ಅವನೊಂದಿಗೆ ಹೋಗು ಅಂತೀರಾ? ಅವನ ಕೊಲೆ ಮಾಡುವ ನೆಪಕ್ಕೆ ಮಾತ್ರ. ಮುಚ್ಚ್ರಿ ಬಾಯ್ನ. ಈ ನಿಮ್ಮ ಮಾತು ಕೇಳಿ ಹಾಲಿನಂತ ಶಾಂತಳ ಸಂಸಾರವನ್ನೇ ಹುಳಿ ಹಿಡಿಬಿಟ್ಟೆ. ಸತಿಗೆ ಸಂಸಾರದ ಜ್ಯೋತಿ ಅಂತ ತಿಳಿದುಕೊಂಡಿದ್ದ ನನ್ನ ಗಂಡನಿಗೆ ನಾನೇ ನನ್ನ ಕೈಯಾರೆ ಅನ್ಯಾಯ ಮಾಡಿಬಿಟ್ಟೆ. ಇನ್ನು ಆ ಶಾಂತಳ ಕೊಲೆ ಮಾಡಿ ಇನ್ನು ಆ ಬೀರನ್ನು ಕೊಲೆ ಮಾಡು ಅಂತ ಹೇಳ್ತಾ ಇದೆಯಲ್ಲೋ ನಾಲಾಯಕ. ರಂಜನಾ, ಬಾಯಿ ತುಂಬ ಬಗಳಬೇಡ ರಂಜನಾ ಅಂತ. ನಿನ್ನ ನಡತೆ ಸರಿಯಾಗಿಲ್ಲ. ನೀನು ಮನುಷ್ಯನೇ ಅಲ್ಲ, ನೀನೊಬ್ಬ ಲೋಫರ್. ಸಾಧ್ಯವಿಲ್ಲವೆಂದು ಬೋಬಕ್ಕೆ ಆರು ಎಣ್ಣೆ. ಇಂದು ಮುಗಿದು ನಿನ್ನ ಹೆಣ್ಣತನ. ರವಿವರ್ಮ, ನೀನು ಮನುಷ್ಯನೇ ಅಲ್ಲ, ರಾಕ್ಷಸ. ಪ್ರೀತಿ ಮಾಡುತ್ತಾ ಹೋದವರೆಲ್ಲ ರಾಕ್ಷಸರೆಂದು ನಿನ್ನ ಹಾಗೂ ನನ್ನ ನೋಡಿ ತಿಳಿದುಕೊಳ್ಳಲಿ ಈ ಸಮಾಜದ ಜನತೆ. ಹೆಣ್ತನದ ಬಾಳಿಗೆ ಮಣ್ಣು ಹಾಕಿದ ಪಾಪಿ ನೀನು. ಅಕ್ಕ ತಂಗಿಯರೇ, ಯಾರು ನನ್ನಂಥವರು ಎಂಥವ್ರನ್ನ ನಂಬಿ ಮೋಸ ಹೋಗ್ಬೇಡಿ, ಮೋಸ ಹೋಗ್ಬೇಡಿ. ಹೇಗಾದರೂ
ಹೇಗಾದರೂ ಮಾಡಿ ಆ ಬೀರನೊಬ್ಬನ ಕೊಂದರೆ ಈ ನಾಡಿಗೆಲ್ಲ ನಾನೇ ದೊರೆ. ಹಾರಾಡ್ಬೇಡ ಸೌಕರ, ಈ ನಾಡಿಗೆ ನಾನೇ ಹುಲಿ ಅಂತಂತೇಳಿ ಚೀರಾಡಬೇಡ. ನಿನ್ನ ರುಂಡ ತೆಗೆಯ ಗಂಡು ಇಲ್ಲೇ ಬಂದಿದ್ದಾನೆ. ಲೇ ಬೀರ, ನನ್ನ ಎದುರಿಗೆ ಎಲ್ಲದೆ ನನ್ನ ಮನೆಗೆ ಬಂದು ಬೊಗಳ್ತೀಯಲ್ಲ, ನನ್ನ ಏನಂದು ತಿಳಿದಲೇ ಬಡ. ನೀನೊಬ್ಬ ಸಿಕ್ಕ ಬಡವರ ರಕ್ತ ಚೀಪಿದ ನಾಯಿ ಅಂತ ತಿಳಿದಿದ್ದೇನೆ. ಏನಲೇ ಸೌಕರ, ನೀನೊಬ್ಬ ಶ್ರೀಮಂತನೆಂದು ದುರಂಕಾರದಿಂದ ನನ್ನ ಅಕ್ಕನ ಮೇಲೆ ಆಸೆ ಮಾಡಿ ಅವಳನ್ನು ಕೊಂದು ಮೆರೆದಾಡ್ತಾ ಇದೀಯೋ ಮಗನೇ. ನಿನ್ನ ರಕ್ತ ಕುಡಿಯದೆ ಬಿಡಲಾರೆ ನಾನೇನು. ನನ್ನ ರಕ್ತ ಕುಡಿಯಲೆಂದೇ ಕಾತರಿಸಿ ಬಂದ ಎಷ್ಟೋ ನಿನ್ನಂತ ನರಕೊಂದಿಗಳು ತನ್ನ ಪ್ರಾಣವನ್ನೇ ಕಳೆದುಕೊಂಡು ಯಮನ ಮಾರ್ಗವಾಗಿ ಕಳಿಸಿ ಬಿಡುವೆ. ಅವರಂತೆ ರಣ ಹಿಡಿಯಲ್ಲ ಈ ಗಂಡದೆಯ ಬೀರ. ಸಿಕ್ಕಂತೆ ಗುರಿಯಾಲು ಕುಡಿದು ಸೊಕ್ಕಾರಿ ನಿನ್ನ ಪಕ್ಕೆಲುಬು ಮುರಿಯಲು ಗಂಡೂಲಿಯಾಗಿ ಬಂದಿದ್ದಾನೆ. ನನ್ನ ಎದುರಿಸುವ ತಾಕತ್ತು ನಿನ್ನಲ್ಲಿದ್ದರೆ ಈಗಲೇ ಬರೋ ಈ ಕುಸ್ತಿ ಕಣಕ್ಕೆ. ಗಂಡಸ್ಥಾನ ತೋರಿಸಬೇಕಾ ನಿನಗೆ? ಗಂಡಸ್ಥಾನ ಏ ಬೀರ, ಮೋಸದಿಂದ ಅವಳಿ ಸರ್ಪದ ದರ್ಪ ಮುರಿಯಲು ನಿನಗೂ ಸಾಧ್ಯವಿಲ್ಲ, ಮಗನೇ ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ. ಲೇ ಗಿರಿಧರ, ಇವನು ಬರೀ ಗಿರಿಧರಲ್ಲ, ನಿಮ್ಮಂತ ಪಾಪಿಗಳ ಹಸಿರು ಮುತ್ತೈದರ ಪಾದ ತಲೆಯಲ್ಲಿ ಬಂದ ವಜ್ರ ಗಿರಿಧರ. ನನ್ನ ಮನೆಯನ್ನು ತಿಂದು ನಾಯಿ ಅಂತ ಬರುತ್ತೇನೆ ಕುನ್ನೆ. ಕೌರವೇಶ್ವರ ಹಂಗೆ ನನ್ನ ತಿಂದ ಅವರಂತೆ ನುಡಿದ ಭೀಷ್ಮನಂತವನಲ್ಲ ಈ ಗಿರಿಧರ. ಹೆತ್ತ ಮಾತ ಪಿತರ ಸೇಡಿಗಾಗಿ ನಿನ್ನ ಮನೆಯಲ್ಲಿ ಯಾವಿತು ಗಾಯಗೊಂಡ ಕಡ ಸರ್ಪವಿದು. ಆ ಸರ್ಪ ನಿನ್ನೊಂದಿಗೆ ಬೆರೆತು ನಿಮ್ಮೆಲ್ಲ ಘಟನಾವಳಿಗಳನ್ನು ತಿಳಿದು ಅಕ್ಕ ತಮ್ಮಂದಿರ ವಿಷಯ ಅರಿತು ಇದೇ ಹರಿತವಾದ ಕೊಡಲಿಯಿಂದ ನಿನ್ನ ರಂಡ ತೆಗೆಯಲು ಬಂದಿದ್ದಾನೆ ಪುಂಡನಾಗೆ. ಲೇ ದುಷ್ಟ, ಮುಂದೆ ಬರಲೇ ಬಸ್ಸ. ಯಾವ ಕಾರಣಕ್ಕಾಗಿ ನನ್ನ ಅಕ್ಕನನ್ನು ಕೊಲೆ ಮಾಡಿದೆ? ಇಲ್ಲ, ನನಗೇನು ಗೊತ್ತಿಲ್ಲ. ಗೊತ್ತಿಲ್ಲವೆಂದು ಮೆತ್ತಗೆ ನುಡಿ ಹೇಳುವ ರಣೇಡಿ ನೀನು. ಹಸಿದು ಬಂದ ಈ ಹುಲಿಗಳಿಗೆ ನಿನ್ನ ಮಾಂಸವೇ ಮೃಷ್ಟಾನ್ನ ಭೋಜನ. ಜೈ ಪರಶುಧರ. ಅಮ್ಮ, ಇಷ್ಟೆಲ್ಲ ನನ್ನ ಮನೆತನ ಹಾಳು ಮಾಡಿ ನಾನೇ ಸಾಹುಕಾರ ಅಂತ ಮಾಡಿದ ನಿನಗೆ ಜೀವದಾನ ಮಾಡಬೇಕಲ್ಲ ಮಗನ? ಇಲ್ಲ ಇಲ್ಲ, ಇಂದು ನಿನ್ನ ರಕ್ತದಿಂದಲೇ ಈ ಭೂಮಿಗಾಗಿ ರಕ್ತಾಭಿಷೇಕ. ಬೀರ, ಕೆಡಲ ಈ ಕೊಡನ. ಜೈ ಬಜರಂಗ ಬಲಿ.